ಶಿಕ್ಷಣ ಇಲ್ಲದೆ ಸಮಾಜ ಮುಂದೆ ಬರಲು ಸಾಧ್ಯವಿಲ್ಲ ಶಾಲೆಗೆ ವಿದ್ಯಾರ್ಥಿಗಳಾಗಿ ಬಂದಿದ್ದೇವೆ ಅದರ ಕಡೆಗೆ ವಿದ್ಯಾರ್ಥಿಗಳು ಗಮನ ಹರಿಸಬೇಕು ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲ್ಲೂಕು ಕಾನೂನು ಸೇವೆಗಳ ಸಮಿತಿ ಸದಸ್ಯ ಕಾರ್ಯದರ್ಶಿ ಚಂದ್ರಶೇಖರ್ ವೈ ತಳವಾರ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ ತಾಲ್ಲೂಕು ಕಾನೂನು ಸೇವೆಗಳ ಸಮಿತಿ ಬಂಟ್ವಾಳ ವಕೀಲರ ಸಂಘ ಬಂಟ್ವಾಳ ಶಿಕ್ಷಣ ಇಲಾಖೆ ಬಂಟ್ವಾಳ ಕಾರ್ಮಿಕ ಇಲಾಖೆ ಬಂಟ್ವಾಳ ಹಾಗೂ ಶ್ರೀ ಶಾರದಾ ಪ್ರೌಢಶಾಲೆ ಪಾಣೆಮಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪಾಣೆಮಂಗಳೂರಿನ ಶ್ರೀ ಶಾರದಾ ಪ್ರೌಢಶಾಲೆಯಲ್ಲಿ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಹಿಂದೆ ಬಡತನದ ಕಾರಣಕ್ಕಾಗಿ ಮಕ್ಕಳಿಗೆ ಶಾಲೆಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ ಇಂದು ಶಿಕ್ಷಣದ ಹಕ್ಕು ಜಾರಿಯಾಗಿದೆ ಪ್ರತಿಯೊಬ್ಬರೂ ಶಿಕ್ಷಣವಂತರಾಗುವ ಗುರಿ ನಮ್ಮೆದುರು ಇದೆ ಜ್ಞಾನಾರ್ಜನೆ ಮುಖ್ಯ ಎನ್ನುವ ಉದ್ದೇಶ ಇಟ್ಟುಕೊಂಡು ದುಷ್ಟಜನರ ಸಹವಾಸ ಮಾಡದೆ ಬದುಕುವ ಜವಾಬ್ದಾರಿ ವಿದ್ಯಾರ್ಥಿಗಳಿಗಿದೆ ಎಂದು ಹೇಳಿದರು ಜೊತೆಗೆ ಹೈಸ್ಕೂಲ್ 5 ಕಿಲೋಮೀಟರ್ ನಮ್ಮೂರಿಂದ ನಾನು 9ನೇ ಕ್ಲಾಸ್ ಓದುವಾಗ 8ನೇ ಕ್ಲಾಸ್ ನಮ್ಮೂರು ಸೋಯ್ ನನ್ನ ಅದೃಷ್ಟ ಇಲ್ಲ ಎಸ್ಎಲ್ಸಿ 2 ದಿನ 10 ಕಿಲೋಮೀಟರ್ ನಡೆದಿ ಹಾಗೆ ಆ ಹಂತದಲ್ಲಿ ನಾವು ಅದನ್ನ ಒಂದು ಸ್ಫೂರ್ತಿದಾಯಕ ತಕೊಂಡು ಬಂದೆ ಜೊತೆಗೆ ಮೇಡಮ್ ಬಹಳ ಚೆನ್ನಾಗಿ ಹೇಳಿದ್ರು ಬಾಲಕಾರ್ಮಿಕ ಅಂತ ಏನಂದ್ರೆ ಏನು ಶಿಕ್ಷಣ ಏನಲ್ಲ ಹಾಗಾದ್ರೆ ಕೆಲಸ ಮಾಡಲೇಬಾರದು ಅಂತ ಕೆಲಸ ಮಾಡಬಾರ್ದು ಅಂತಲ್ಲ ನಾವು ಕೆಲಸ ಮಾಡ್ತಾನೇ ಇರಬೇಕು ಅದು ಯಾವ ಕೆಲಸ ಮಾಡ್ತಿರ್ಬೇಕು ಅಂತ ಗೊತ್ತಿರಬೇಕು ನಿರಂತರವಾಗಿ ಕೆಲಸ ಮಾಡದೇ ಇದ್ರೆ ಜಗತ್ತು ಉಳಿಯಲ್ಲ ನಾವು ಉಳಿಯಲ್ಲ ನೋಡೋದು ಕೆಲಸವೇ ಓದೋದು ಕೆಲಸವೇ ಹೌದಲ್ವ ಒಂದು 10 ನಿಮಿಷ ಶ್ವಾಸಕೋಶ ಕೆಲಸ ಮಾಡಿದ್ರೆ ಏನಾಗ್ತದೆ ಬದುಕದ ಹೃದಯ ಅರ್ಧ ಗಂಟೆ ಬಡಿಯಿಲ್ಲಪ್ಪ ನಾನು ವಿಶ್ರಾಂತಿ ತಗೋತೀನಿ ಅಂತ ಆಗ್ತದ ಇಲ್ಲ ಅದು ಹೇಗೆ ಒಳಗಡೆ ನಿರಂತರವಾಗಿ ದುಡಿತದೋ ನಾವು ಕೆಲಸ ಮಾಡಬೇಕು ಅದು ಯಾವ ಕೆಲಸ ಮಾಡಬೇಕು ಮಾಡಬಾರ್ದು ಅಂತ ಬೇಡ ಅಂತ ಚೆಂದಾಗಿ ಅಪಾಯಕಾರಿ ಕೆಲಸಗಳನ್ನ ಮಾಡಬಾರ್ದು ಸಭಾಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜ್ಞಾನೇಶ್ ಎಂಪಿ ಮಾತನಾಡಿ ಪ್ರತಿಯೊಬ್ಬ ವ್ಯಕ್ತಿಯೂ ವಿದ್ಯಾವಂತನಾಗಬೇಕು ಪುಸ್ತಕ ಓದುವುದು ಅಕ್ಷರ ಕಲಿಯುವುದು ಮಾತ್ರ ಶಿಕ್ಷಣವಲ್ಲ ಅನುಭವ ಪಡೆಯುವುದೇ ನಿಜವಾದ ಶಿಕ್ಷಣ ಎಂದರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿ ಹಾಗೆ ಒಂದು ಕಲ್ಪನೆ ಮಾಡ್ಕೊಂಡ್ರೆ ಅವ್ರ ಕಾಲದಲ್ಲಿ ನಾವು ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅಂತ ಆಗಿನ ಕಾಲದಲ್ಲಿ ಪ್ರತಿ ಹಳ್ಳಿಯಲ್ಲೂ ಕೂಡ ಶಿಕ್ಷಣ ವ್ಯವಸ್ಥೆ ಇದ್ದ ಶಿಕ್ಷಣ ಸಂಸ್ಥೆಗಳಿದ್ದವು ಅಂತ ಸರ್ಕಾರಿ ಶಾಲೆಗಳಿದ್ದವು ಅಂತ ಇರಲಿಲ್ಲ ಎಲ್ಲ ಹಳ್ಳಿಗಳಲ್ಲಿ ಆ ವ್ಯವಸ್ಥೆ ಇರಲಿಲ್ಲ ಪ್ರತಿ ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಕಾಲೇಜುಗಳಿದ್ದವು ಅದರ ಹೊರತುಪಡಿಸಿದ ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ 1-4 ಸ್ಕೂಲ್ ಇರಬೇಕಾದ್ರೆ ಕಷ್ಟ ಇತ್ತು 1-4 ಒಂದನೇ ತರಗತಿಯಿಂದ 4ನೇ ತರಗತಿವರೆಗೆ ನಂತರ 5ರಿಂದ 7ನೇ ತರಗತಿವರೆಗೆ ಹೋಗಬೇಕಾದ್ರೆ ಹುಳಿ ಮಟ್ಟಕ್ಕೂ ತಾಲೂಕಾ ಮಟ್ಟಕ್ಕೂ ಇತ್ತು ಇಲ್ಲಿ ಹೈಸ್ಕೂಲ್ ಎಲ್ಲ ಹೋಗಬೇಕಿತ್ತು ಅವಾಗೆಲ್ಲ ಹೇಳ್ಕೊಳ್ತಾ ಇದ್ರು ಈಗೆಲ್ಲ ಮನೆಲ್ಲ ಬಸ್ ಪಾಸ್ ಫ್ರೀ ಪಾಸ್ ಸಿಕ್ಕಿಲ್ಲ ಹೋಗಿಬಿಟ್ಟಿದ್ದಾಗ ಬಸ್ ಸೈಕಲ್ ಸಿಕ್ಕು ಬೈಕ್ ಸೈಕಲ್ ಸಿಕ್ಕು ಏನೇಗಳೆಲ್ಲ ವ್ಯವಸ್ಥೆ ಆಗಿಬಿಟ್ಟು ಈಗೆಲ್ಲ ಆಗಿರಲಿಲ್ಲ ಬಾಯಿ ವಾರ ಹೋಗಬೇಕಾಗಿತ್ತು ನಡ್ಕೊಳ್ತಾ 5 ಕಿಲೋಮೀಟ್ರು 10 ಕಿಲೋಮೀಟ್ರ್ ಹೋಗಬೇಕಾಗಿತ್ತು ಇನ್ನು ಕೆಲವೊಂದು ಕಡೆ ಜಿಲ್ಲಾ ಮಟ್ಟಕ್ಕೆ ಹೋಗಬೇಕಂತಂದ್ರೆ ಆ ವ್ಯವಸ್ಥೆ ಇದೇ ಇದ್ದ ಕಾರಣಕ್ಕಾಗಿ ಆಗಿನ ಕಾಲದಲ್ಲಿ ಎಷ್ಟೋ ಮಂದಿ ಶಿಕ್ಷಣದಿಂದ ವಕೀಲೆ ಶೈಲಜಾ ರಾಜೇಶ್ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಮಾತನಾಡಿ ಕಾನೂನು ಗೊತ್ತಿಲ್ಲ ಎನ್ನುವುದು ಸರಿಯಲ್ಲ ಕಾನೂನಿನ ಅರಿವನ್ನು ಮೂಡಿಸಿಕೊಂಡು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು ದುಡಿಯುವ ಹಾಗಿಲ್ಲ ಹಾಗೆಯೇ 14 ವರ್ಷದಿಂದ 18 ವರ್ಷದೊಳಗಿನ ಮಕ್ಕಳು ಕಿಶೋರಾವಸ್ಥೆಯಲ್ಲಿರ್ತಾರೆ ಅವರು ಕೂಡ ಘನವಸ್ತುಗಳಲ್ಲಿ ಫ್ಯಾಕ್ಟರಿಗಳಲ್ಲಿರ್ಬೋದು ಅಥವಾ ಬೇರೆ ಬೇರೆ ಕಡೆ ಕೆಲಸಗಳಲ್ಲಿ ಸೇರಿಕೊಳ್ಳುವಂತಿಲ್ಲ ಒಂದು ವೇಳೆ ಕಾರ್ಮಿಕರಾಗಿ ಮಕ್ಕಳು ದುಡಿತಾ ಇದ್ದಾರೆ ಅಥವಾ 14 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಘನ ಫ್ಯಾಕ್ಟರಿಗಳಲ್ಲಿರ್ಬೋದು ಬೇರೆ ಬೇರೆ ರೀತಿಯ ಪಟಾಕಿ ತಯಾರಿಸುವಂತಹ ಸಂಸ್ಥೆಗಳಲ್ಲಿರ್ಬೋದು ಕೆಲಸಕ್ಕೆ ನಿರತರಾಗಿದ್ದಾರೆ ಅಂತ ಅಂದ್ಕೊಳ್ಳಿ ಮಕ್ಕಳ ಮುಖ್ಯವಾಗಿ ಅವರಿಗೆ ಏನು ಬೆಟ್ಟಾಗುತ್ತೆ ಅಂತ ಹೇಳಿದರೆ ಮಕ್ಕಳ ಬೆಳವಣಿಗೆಯಲ್ಲಿ ತುಂಬ ಪರಿಣಾಮ ಬೀರುತ್ತೆ ಒಂದನೇದಾಗಿ ಮಕ್ಕಳು ಮೂಲಭೂತ ಸೌಕರ್ಯಗಳಾದ ಶಿಕ್ಷಣದಿಂದ ವಂಚಿತರಾಗ್ತಾರೆ ತಮ್ಮ ಹಕ್ಕನ್ನು ಪಡ್ಕೊಳ್ಳುವುದಿಲ್ಲ ಮುಖ್ಯವಾಗಿ ಅವರು ಬಾಲ್ಯದಲ್ಲಿ ಪಡ್ಕೊಳ್ಳುವಂತಹ ಏನು ಬಾಲ್ಯದಲ್ಲಿ ನಾವು ಏನು ಪಡ್ಕೊಳ್ತೀವಿ ಖುಷಿ ಅಲ್ವಾ ಆನಂದವಾಗಿರ್ತೀವಿ ಅಲ್ವಾ ಅದನ್ನೆಲ್ಲ ಕಳ್ಕೊಳ್ತಾರೆ ಆ ಮಕ್ಕಳು ಅಲ್ಲ
ತಾಯಿಯ ಪ್ರೀತಿಯನ್ನು ಕೂಡ ಕಳ್ಕೊಳ್ತಾರೆ. ವಕೀಲರ ಸಂಘದ ಉಪಾಧ್ಯಕ್ಷ ರಾಜೇಶ್ ಬೊಳ್ಳುಕಲ್ಲು, ಸಹಾಯಕ ಸರ್ಕಾರಿ ಅಭಿಯೋಜಕಿ ಹರಿಣಿ ಕುಮಾರಿಡಿ, ಕಾರ್ಮಿಕ ನಿರೀಕ್ಷಕಿ ಮೆರ್ಲಿನ್ ಡಿಸೋಜಾ, ಶಾಲಾ ಸಂಚಾಲಕ ಡಾಕ್ಟರ್ ಪಿ ವಿಶ್ವನಾಥ್ ನಾಯಕ್, ಶಿಕ್ಷಣ ಸಂಯೋಜಕಿ ಸುಜಾತಾ ಕುಮಾರಿ, ಮುಖ್ಯ ಶಿಕ್ಷಕ ಬೋಚಾ ಉಪಸ್ಥಿತರಿದ್ದರು. ಶಿಕ್ಷಕರಾದ ಸುಧಾಕರ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು, ಧನರಾಜ್ ವಂದಿಸಿದರು. ಸಂದೀಪ್, ವಿ4 ನ್ಯೂಸ್, ಬಂಟ್ವಾಳ.